ಯಾರಿವರು? ಯಾರವರು? ನಾನೇ ಈ ನಾಡಿನ ಗರ್ಭ ಶ್ರೀಮಂತ ರಾಜ್ಯವರ್ಮನ ತಮ್ಮ ರವಿವರ್ಮ ಅಂತ. ಏ ನೀಚ, ನೀನೇಕೆ ಬಂದೋ ಇಲ್ಲೇ? ಆಸರೆ ಇಲ್ಲದವರಿಗೆ ಆಸರೆ ನೀಡುವನು ಈ ರವಿವರ್ಮ. ಬತ್ತಿ ಹೋದ ನಿನ್ನ ಮಾಂಗಲ್ಯಕ್ಕೆ ಮರಳಿ ನವಚೇತನ ತುಂಬಿ ನಿನ್ನ ಕೈ ಹಿಡಿಯಲು ಬಂದಿರುವೆ. ಮುಚ್ಚ ಬಾಯಿ ಮೂರ್ಖ, ನಾನು ಯಾರು ಗೊತ್ತೇನು? ಈ ನಾಯಕದ ಶ್ರೀರಾಮಚಂದ್ರನ ಹೆಂಡತಿ ಸೀತಾ ನಾನು. ಶ್ರೀರಾಮಚಂದ್ರ? ನಿನ್ನ ಗಂಡ ಶ್ರೀರಾಮಚಂದ್ರನೆಂದು ಸೀತೆಯಂತೆ ಜಪಿಸುತ್ತಾ ಕುಳಿತುಕೊಳ್ಳಲು ಇದು ನೇತ್ರಾಯುಗವಲ್ಲ, ಕಲಿಯುಗ. ಈ ಕಲಿಯುಗದಲ್ಲಿ ನನ್ನಂತ ಕೆಟ್ಟ ಕಳ್ನಾಯಕರದೇ ದರ್ಬಾರು. ಅಂದಾಗ ಸುಮ್ಮನೆ ಹಿಂದೆ ಮುಂದೆ ಯೋಚನೆ ಮಾಡುವುದನ್ನು ಬಿಟ್ಟು ಯಂಗಾಗಿ ಯಂಗೆಸ್ಟ್ ಆಗಿ ನಿಂತಿರೋ ಈ ಯಂಗ್ಸ್ಟಾರ್ ನೊಂದಿಗೆ ಹಾಡಿ ಕುಣಿದರೆ ನನ್ನ 100 ಅಂತಸ್ತಿನ ಅರ್ಧಾಂಗಿನಿಯಾಗಿ ಬಾಳುವೆ ನನ್ನ ಆಗರದಲ್ಲಿ. ಏನಂತೆ? 100 ಅಂತಸ್ತಿನ ಅರ್ಧಾಂಗಿನಿ ಆಗು ಬಾಳು ಅಂತ ಹೇಳ್ತಾ ಇದೆಯಲ್ಲ? ಒಂದು ಹೆಣ್ಣಿನ ಮುಂದೆ ಜಂಬ ಕಸುವ ನೀನು ಎಂತವನೋ ನೀಚ. ಆ ನಿನ್ನ ಅಂತಸ್ತು ಕೇವಲ ನನ್ನ ಹರಕು ಚಪ್ಪಲಿಗೆ ಸಮಾನ. ಕೆಳಗಿಳಿಸೋ ನಿನ್ನ ಕೈಯನ್ನ. ನೋಡು, ಆ ನಿನ್ನ ಕೇವಲ ಒಂದು ಹೆಣ್ಣಿನ ಮುಂದೆ ಇಷ್ಟೊಂದು ಬಂಡ ಕಸುಕೊಳ್ತಾ ಇದೆಯಲ್ಲ? ಇವಳು ರಾಮಚಂದ್ರನ ಹೆಂಡತಿ, ಪತಿರತಿಯಲ್ಲಿ ಆ ಪರಮೇಶ್ವರ ಕಳ್ಳಲ್ಲಿ ಮಾಂಗಲ್ಯಟಿಸಿಕೊಂಡ ಶಾಂತಿ ಇವಳು. ಇವಳು ನಿಜ ಗರತಿ ಕಣೋ, ನಿಜ ಗರತಿ ಭಾರತಿ. ಒಂದು ಹೆಣ್ಣಿನ ಮುಂದೆ ಅಂತಸ್ತಿ ಆಸೆಯನ್ನು ತೋರಿಸ್ತಾ ಇದೆಯಲ್ಲ? 10 ಜನರಿಗೆ ಪಂಚಾಯಿತಿ ಮಾಡುವ ನನ್ನ ಗಂಡ ಅವನ ತೋರಿಸುವ ಬೆರಳಿಗೆ ಸಮಾನ ನಿನ್ನ ಅಂತಸ್ತು. ಪಂಚಾಯಿತಿಯ ಪ್ರಮುಖ ನಿನ್ನ ಗಂಡನೊಂದು ಪುಂಡ ಅಂತ ಹಾರಾಡಬೇಡ ನನ್ನ ಮುಂದೆ. ಒಮ್ಮೆ ಈ ನನ್ನ ಕಟ್ಟ ತಲೆಯನ್ನು ಉಪಯೋಗಿಸಿ ನಿನ್ನ ಗಂಡನ ಪಂಚಾಯಿತಿಗೆ ಬೀಸಿದರೆ ಕಾಸೆಯಾಗಿ ಮಸಿಯುತ್ತ ಕೂಡಿರುವನು ನಿನ್ನ ಗಂಡ ನಿನ್ನ ಮುಂದೆ. ಮುಚ್ಚ ಬಾಯಿ, ಅದು ಯಾವ ಕಾಲಕ್ಕೂ ಸಾಧ್ಯವಾಗುದಿಲ್ಲ. ಅದು ನಿನ್ನ ಕೈಲೇ. ರತ್ನವನ್ನು ತಿಪ್ಪದಲ್ಲಿ ಮುಚ್ಚಿಟ್ಟರೆ ರತ್ನವಾಗಿ ಹೊಳೆಯುತ್ತೆ ವಿನಃ ಜಂಗ ಹತ್ತಿದ ಕಬ್ಬಣ ಆಗೋದಿಲ್ಲ. ಸಾಧ್ಯವಾಗದನ್ನು ಸಾಧಿಸಲು ಹೊರಟಿರುವನು ಈ ರವಿವರ್ಮ. ರಾ ಎಂದು ರಂಜಿಸುತ್ತಿರುವ ಈ ರಂಗ ಸಂಚಿಕೆಯಲ್ಲಿ ರಾಮಾಯಣದಲ್ಲಿ ಸೀತೆ ರಾಮನ ಹತ್ತಿರ ಬಂದಂತೆ ಇಂದು ಈ ಕೃಷ್ಣನ ಮಡಿಲಿಗೆ ಬಾರೇ ನನ್ನವಳಾಗಿ. ಓಯ್, ಕೃಷ್ಣನ ಅವಳಿಯ ರೀತಿ ನಿನಗೇನ ಗೊತ್ತು? ಕೃಷ್ಣದ ನಪಟಕ ನಾಟಕ ನಿನ್ನಂತವನಿಗೆ ತಿಳಿಯೋದಿಲ್ಲ. ರಾಕ್ಷನಾಗಿ ಬಂದ ನಿಂತ ಕೃಷ್ಣನ ಹರೆಯಾಗಿ ಅವತರಿಸಿ ಸುಟ್ಟು ಹೋದ. ಕೃಷ್ಣನಾಗಿ ನೀ ಮುಂದೆ ಬಂದು ನಿಂತರೆ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ. ಆ ಕೃಷ್ಣನ ಹೆಸರಿಗೆ ಮಸಿ ಬೇಡ ಹೊರಟು ಹೋಗು ಇಲ್ಲಿಂದ. ಹೊರಟು ಹೋಗುತ್ತಿದ್ರೆ ಇಲ್ಲಿಗೆ ಯಾಕೆ ಬರ್ತಿದ್ದೆ ಶಾಂತ? ಕೃಷ್ಣ ಪರಮಾತ್ಮ ಎನ್ನುವ ಈ ಹಠವನ್ನು ಬಿಟ್ಟು ಸುಮ್ಮನೆ ಈ ರವಿವರ್ಮನೊಂದಿಗೆ ಹಾಡಿ ಕುಣಿಯುವಾರೇ ನನ್ನ ರತಿದೇವಿಯಾಗಿ. ನೋಡು, ಅಲ್ಲೇ ನಿಂತು ಮಾತನಾಡು. ಸನಿಯ ಬಂದಿದ್ದೆ ಆದ್ರೆ ಶ್ರೀದೇವಿಯ ಮುಟ್ಟಲು ಬಂದ ಸುಷ್ಟಾತನ ಸುಟ್ಟು ಹೋದ. ಇದನ್ನು ನೀನು ತ್ಯಾಪಿಸಿ ಒಂದೇ ಒಂದು ಹೆಜ್ಜೆ ಮುಂದಿಟ್ಟು ನೀನನ್ನ ಮುಟ್ಟಲು ಬಂದಿದ್ದೆ ಆದ್ರೆ ನನ್ನ ಆಜ್ಞೆಯಲ್ಲಿ ನೀನು ಸುಟ್ಟು ಹೋಗುತ್ತೀಯ. ನನ್ನ ಗಂಡಸ್ತನಕ್ಕೆ ಸವಾಲು ಹಾಕಿದ ಹೆಣ್ಣುಗಳನ್ನು ಎಂದು ಬಿಟ್ಟಿಲ್ಲ ಈ ರವಿವರ್ಮ. ಇಡೀ ಬ್ರಹ್ಮಾಂಡದಲ್ಲಿ ಎಂತೆಂತ ಹುಡುಗಿಯರಿಗೆ ಸುಖ ಕೊಟ್ಟವನು ಈ ರವಿವರ್ಮ. ಅಂತಹದರಲ್ಲಿ ನಿನಗೆ ನನ್ನ ಕೈ ರುಚಿ ತೀರಿಸದೆ ಬಿಡುವನ ಈ ರವಿವರ್ಮ. ಇಂಥ ಕೆಲಸ ಮಾಡಲು ಮುಂದಾಗಿ ಬಂದಿದೆಯಲ್ಲ, ಮುಂದಾಗಿ ಒಂದ್ ಹೆಜ್ಜೆ ಮುಂದಿಟ್ಟು ಇಂಥ ಕೆಲಸ ಮಾಡಲು ಬಂದಿದ್ದೆ ಆದ್ರೆ ಈ ಸಮಾಜದ ವೀರ ಗರತಿಯರು ಒಂದು ಬುದ್ಧಿ ಕಲಿಸುತ್ತಾರೆ. ಬರೀ ಎಚ್ಚರ. ವೀರ ಗರತಿಯರು ಇದೊಂದು ಹುಚ್ಚು ಗರತಿಯರ ಸಮಾಜ ಶಾಂತ.
ಈ ನಿನ್ನ ಸಮಾಜದಲ್ಲಿ ಎಂತೆಂತ ಗರತಿಯರಿದ್ದಾರೆ ಗೊತ್ತೇ? ಗಂಡನ ದೇವರೆಂದು ಗಂಡನೆದುರಿಗೆ ಬಣ್ಣ ಬಣ್ಣದ ಮಾತು ಹೇಳಿ ಕಂಡವರೊಂದಿಗೆ ಸೆರಗಾಸಿ ಸುಖ ಕೋರುವ ಬಂಡ ಹೆಣ್ಣುಗಳಿಲ್ಲ ಈ ನಿನ್ನ ಸಮಾಜದಲ್ಲಿ. ತಂದೆ ತಾಯಿ ಕಾಲೇಜು ಕಲೀಲೆಂದು ಹುಡುಗಿಯರನ್ನು ಕಾಲೇಜಿಗಿಟ್ಟರೆ ಹೈಲೈಟ್ ಲಾಜ್ ನಲ್ಲಿ ಹೈಟಾಕ್ ಆಗಿರೋ ಹುಡುಗನೊಂದಿಗೆ ಮಜಾ ಮಾಡುತ್ತಾ ಬೀಳುವ ಹುಡುಗಿಯರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ದೇವರ ಗುಡಿಗೆ ಹೋಗುತ್ತೇನೆಂದು ಆ ಶ್ರೀರಾಮನ ಕೈಯಿಂದ ತಾಳಿ ಕಟ್ಟಿಸಿಕೊಂಡು ಬಂದ ನಿನ್ನಂತ ಬಿಡಾಡಿ ಹಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಂದಾಗ ಎಲ್ಲಿಂದ ಎದ್ದು ಬರುತ್ತಾರೆ ನಿನ್ನ ವೀರಗರತಿಯರು? ಮೋಚೋ ಬಾಯ್ನ ಗರತಿ ಹೆಣಕೊಲಿಗೆ ಇಷ್ಟೊಂದು ಹೀಯಾಳಿಸಿ ಮಾತನಾಡ್ತಾ ಇದೆಯಲ್ಲ, ಎಷ್ಟು ಜನರ ರಕ್ತಕ್ಕೆ ಹುಟ್ಟಿರಬೇಕೋ ಸೂಳಿಯ ಮಗನೇ. ಹುಚ್ಚು ಹಾದರದ ಹೆಣ್ಣೆ ಶಾಂತಿ, ಕೆಳಗಿಳಿಸೋ ನಿನ್ನ ಕೈಯನ್ನ. ನೋಯೇ ತಬಗಳಿ ನನ್ನ ಕೋಪವನ್ನು ಕೆಂಡ ಮಾಡಬೇಡ. ನೋಡು, ಬಡತನದಲ್ಲಿ ಹುಟ್ಟಿದ್ರು ಮಹಾ ಗರತಿ ಹೆಣ್ಣು. ನನ್ನನ್ನು ಮುಟ್ಟಲು ಬಂದರೆ ನನ್ನ ಪ್ರಾಣ ಹೋದರೂ ನಿನ್ನ ಪ್ರಾಣ ತಗೊಂಡೇ ನಾನು ಸಾಯೋದು. ಇಷ್ಟೊತ್ತು ನಿನ್ನನ್ನು ಬಿಟ್ಟಿದ್ದು ನನ್ನದೇ ತಪ್ಪು. ಮೈ ತುಂಬಿ ನಿಂತಿರುವ ಈ ನಿನ್ನ ದೇಹ ಇರದೆ ಬಿಡಲಾರ ಈ ರವಿವರ್ಮ. ಹೇಳಿ ರವಿವರ್ಮ, ಈ ನನ್ನ ಅಕ್ಕನ ಕೈಯ ಮುಟ್ಟಲು ನಾಚಿಕೆ ಆಗುವುದಿಲ್ಲವೇ ನಿನಗೆ? ನನ್ನ ಈ ಪ್ರೇಮ ಯುದ್ಧದಲ್ಲಿ ಅಡ್ಡಿಯಾಗಿ ಬಂದ ಬುದ್ಧಿಗೇಡಿ ನೀನ್ ಅವನಲ್ಲೇ. ಮನುಷ್ಯತ್ವವನ್ನು ಮರೆತು ಮುತ್ತೈದೆಯರ ಬಾಳಿಗೆ ಬೆಂಕಿ ಹಚ್ಚಿದ ನಿಮ್ಮಂತವರನ್ನು ಕೊಚ್ಚಿ ಹಾಕಲು ಸಿಡಿದೆದ್ದ ಗಂಡದಯ ಬೀರ. ಗಂಡೆದೆಯ ಬೀರ ಷಂಡನಾಗಿ ಇವಳನ್ನು ಮದುವೆ ಮಾಡಿದ ರಾಮನ ಕೈ ಸೇರಿಸಿ ಅವನು ತಿಂದು ಬಿಟ್ಟು ಹೆಂಜಲ ತಿಂದು ನಾಯಿಯಂತೆ ಹಾರಾಡ್ತೇನ್ಲೇ ಮಳ್ಳ ಕುರಿ. ಏ ರವಿವರ್ಮ, ಇವನು ಮಳಿ ಕುಳ್ಳಲ ಮರಿ ಮಳ್ಳ ಕುರಿ ಅಲ್ಲದೆ ನಿಮ್ಮಂತವರ ಬಿಸಿ ರಕ್ತವನ್ನು ಕುಡಿದು ಈ ಗರತಿಯರ ಕಾಪಾಡಲು ಪರ ತೊಟ್ಟ ಸಿಂಹದ ಮರಿ. ಸಿಂಹದ ಮರಿ? ನಿನ್ನಂತ ಎಷ್ಟೋ ಸಿಂಹದ ಮರಿಗಳನ್ನು ಸೆರೆ ಮಾಡಿ ಸ್ವಂತ ನನ್ನ ಅಗ್ನಿ ಪಂಚರದಲ್ಲಿ ಸೆರೆ ಹಾಕುವ ಸೂರ ಈ ರವಿವರ್ಮ. ಅಂದಾಗ ಎಲ್ಲಿದೆ ಈ ನಿನ್ನ ಪೌರುಷದ ಆಟ? ರವಿವರ್ಮ ರವಿವರ್ಮ ರವಿವರ್ಮ, ಮರೆತು ಹೋದ ನನ್ನ ಹೃದಯಕ್ಕೆ ಕಿಚ್ಚಿಟ್ಟು ಬೆಂಕಿ ಹಚ್ಚಿ ಬಿಟ್ಟೆಯಾ ನನ್ನೊಡಲಿಗೆ. ನನ್ನ ಹಾಲಂತ ಸಂಸಾರದಲ್ಲಿ ವಿಷ ಬೆರೆಸಿ ನನ್ನ ಹೆತ್ತವರನ್ನು ಯಮಪುರ ಕಟ್ಟಿದ ಆ ಕೆಟ್ಟ ಹುಳ ಯಾರೊಂದು ಗೊತ್ತಾದರೆ ಅವನ ರುಂಡವನ್ನು ಕಡಿದು ಅವನ ರುಂಡಕ್ಕೆ ನಾನು ಮೆಟ್ಟಿನ ಸರ ಹಾಕಿ ಈ ನಮ್ಮೂರ ದ್ವಾರ ಬಾಗಿಲಿಗೆ ಕಟ್ಟದಿದ್ದರೆ ನನ್ನ ಹೆಸರು ವೀರನೇ ಅಲ್ಲ. ಇದು ಈ ಹುಳಿ ಮುಟ್ಟದ ರಂಗೇಶ್ವರ ಸಾಕ್ಷಿಯಾಗಿಯೂ ಸತ್ಯ. ಸತ್ಯ ಸತ್ಯದ ಸವಾಲಿಗೆ ಜವಾಬು ಹಾಕದೆ ಕಲ್ಲಾಗಿ ಕುಳಿತಿರುವವು ಎಲ್ಲ ದೇವತೆಗಳು. ಅಂದಾಗ ಈ ಕಲಿಯುಗದ ಛಲಗಾರರ ಮುಂದೆ ನಿನ್ನ ಆಟ ಏನು ನಡೆಯುವುದಿಲ್ಲ ಬೀರ. ನಾಳಿಗೆ ನಿಮ್ಮ ಮನೆ ಮುರಿಯಲು ಮಡದಿಯಾಗಿ ಬರುವಳು, ಆಗ ತಿಳಿಯುತ್ತದೆ ನಿನ್ನ ರೋಷ ವೇಷ. ಬಿ ಕೇರ್ಫುಲ್.
ನಿನ್ನಂತವರನ್ನು ನಾನು ಬಹಳ ಕಾಣೆ. ಅಕ್ಕ, ಏನಮ್ಮ ಇದು ನಿನ್ನ ಸ್ಥಿತಿ? ತಮ್ಮ, ಸರಿಯಾದ ಸಮಯಕ್ಕೆ ಬಂದು ಈ ನಿನ್ನ ಅಕ್ಕನ ಮಾನ ಪ್ರಾಣ ಕಾಪಾಡ್ತೀಯಪ್ಪ. ತೀರನಪ್ಪ ನೀನು, ತೀರನು. ಶಾಂತ, ದೇವಿಯ ದರ್ಶನದಿಂದ ತಡವೇಕೆ? ಬನ್ನಿ ಸ್ವಾಮಿ, ತಮ್ಮ ಬಂದರಿ, ಅದಕ್ಕಾಗಿ. ಇರಲಿ ಇರಲಿ. ಆ ಬೀರ, ನೀನು ಎತ್ತಿನ ಗಾಡಿಯನ್ನು ತೆಗೆದುಕೊಂಡು ತೋಟಕ್ಕೆ ನಡಿ. ನಾನು ಈ ಶಾಂತಾಳ ಜೊತೆ ಬಂದೆ. ಆಯ್ತಮ್ಮ. ಸ್ವಾಮಿ, ಆ ದೇವರಿಗೆ ನಮಸ್ಕಾರ ಮಾಡ್ರಿ. ಅಮ್ಮ ಬನಶಂಕರಿ, ನೊಂದು ಬಂದವರಿಗೆ ಆನಂದ ಬಾಸ್ಪಾರಿಸುವ ಜಗದಂಬೆಯಮ್ಮ ನೀನು. ದಂಪತಿಗಳಾಗಿ ಬಾಳುವ ನಮಗೆ ಇಂಪಾದ ಒಂದು ಮಗುವನ್ನು ದಯಪಾಲಿಸು. ಆ ನಂತರ ಆನಂದದಿಂದ ಬಾಳು ನಡೆಸಮ್ಮ. ನಿನಗೆ ಕೋಟು ನಮಸ್ಕಾರಗಳು. ಸ್ವಾಮಿ, ಇದೇನ್ ರೀತಿ? ದೇವರ ಮೇಲೆ ಇಷ್ಟೊಂದು ಅಲೆಯಾಗಿ ಭಕ್ತಿಯಿಂದ ಅಲಿತಾ ಮಾಡ್ತಾ ಇದ್ರಲ್ಲ, ಯಾಕೆ ಸ್ವಾಮಿ? ಈ ಭಕ್ತಿಯ ಅಲೆ ಅನುರಾಗದ ಶಿಲೆಯಾಗುವಂತೆ ಒಂದು ಸುಂದರ ಗೀತೆಯನ್ನು ಹಾಡಬಾರೆ ನನ್ನಲ್ಲಿ. ಸಂಜೆ ನಿಮ್ಮ ಆಸೆಯಂತೆ ಆಗ್ಲಿ. ನಿನ್ನಂತ ಶ್ರೀಮತಿ ಕೈ ಹಿಡಿದ